after the completion of the echinodermata, we move to the one more phylum, that is on a hemichordata. Hemichordata is the one, see, it's half hemi, chordates, you know that what is meant by the chordates, having an notochord. Illena hemichordata anta heltadivi, because hemichordata was earlier considered as an subphylum of chordata. Like chordates, it has pharyngeal gill slits. These gill slits are going to be helpful for the exchange of gases. Exchange of gases ge ivugalu helpful aagta irodanna nodta idire. Earlier it is a subphylum, but now so we have kept that separate, hemichordata. So general characteristics anna nodlikke start madidre, organ system idave, as you know that already, so very easy. Bilateral symmetry ide, don't worry. So these are the common characters. So then the triploblastic, three germinal layers are present, ectoderm, endoderm and mesoderm are present here. Then next, the coelomates, because of presence of mouth and anus, the true coelom is the one, there is a presence of the body cavity there. And complete digestive system, now mouth anus eradu irodrinda hage helta idimi, exclusively marine, so nearly irthakanta gole, no terrestrial one. Complete digestive system ide, mouth and anus both are present here, adu bahala important agide. So then complete, and gills are present as in a respiratory organs agi, so then respiration is through gills, you know that gills bage nimge gotide. Circulatory system is an open type of circulatory system ide. Reproduction, so dioecious agide, external fertilization agtada, development is indirect. So these are the features concerned to the reproduction. You know what is meant by the dioecious. Dioecious andre enu nimge gotiruttakantadu. Then unique features ge bandre, they just looks like a worm like. Nodi even hemichordate anta helidrunu saha, but they are just looking like an worms. ಇಲ್ಲಿ ಹಾಗೆ ನಾವು ರೌಂಡ್ ವಾರ್ಮ್ಸ್ ಮತ್ತು ಫ್ಲಾಟ್ ವಾರ್ಮ್ಸ್ ನೋಡಿದ್ವಿ, ಅದೇ ಥರ ಇವುಗಳು ಸಹ ಕಾಣಿಸ್ತಾ ಇದ್ದಾವೆ. ಸಿಲಿಂಡ್ರಿಕಲ್ ಬಾಡಿ, ಸೊ ಫಾರ್ಮ್ಡ್ ಆಫ್ ಎಂಟೀರಿಯರ್, ಮುಂದ್ಗಡೆಗೆ ಏನಾಗ್ತದೆ ಅಂದರೆ ಪ್ರೋಬೋಸಿಸ್ ಇದೆ, ದಟ್ ಇಸ್ ಅನ್ ಯುನಿಕ್ ಫೀಚರ್, ಪ್ರೋಬೋಸಿಸ್ ಅಂತ ಹೇಳ್ತೀವಿ. ಸೊ ದೆನ್ ದ ಲಾಂಗ್ ದ ಟ್ರಂಕ್ ಇಸ್ ದೇರ್ ಆ್ಯಂಡ್ ಕಾಲರ್ ಈಸ್ ದೇರ್. ಸೊ ದೆನ್ ಪ್ರೋಬೋಸಿಸ್, ಕಾಲರ್ ಆ್ಯಂಡ್ ಲಾಂಗ್ ಟ್ರಂಕ್, ಸೊ ದೀಸ್ ಆರ್ ದ ಪಾರ್ಟ್ಸ್ ಆ್ಯಸ್ ಎ ಯುನಿಕ್ ಫೀಚರ್ಸ್. ದೆನ್ ಕಾಲರ್ ಬಿಯರ್ಸ್, ವಿ ಆರ್ ಸೇಯಿಂಗ್ ದಟ್ ಸ್ಟೊಮೋಕಾರ್ಡ್, so it is an rudimentary structure similar to notochord. Hage chordates dalli notochord ide, ade rite agirthakanta ond structure ille, we are saying that stomochord anta navu adakke helta idvi. And excretion is by proboscis glands. Excretion matra ee proboscis gland mukantara enagtad andre agudana nodabodagide. Some examples here, balanoglossus ond karithivi, sacoglossus anta helta idvi. So those are the examples, and just we are glancing here. The characteristics, organ system, bilateral symmetrical, triploblastic, coelomates, exclusively marine, complete digestive system, respiratory system only gills are available, circulatory system is an open, a dioecious, fertilization is an external, development is a direct, indirect, and worm-like, cylindrical, so then collar, long trunk, so then even proboscis is present. Excretion is through the proboscis glands in the acta ide. So these are the characteristics of the hemichordata. Just our characters galana nodta hogi, but still illi varige now hemichordata do kelila, but alle sometimes hemichordate concern agi examples galana kelta irthivi, hagagi examples galana nenpitkolla kelasavana maadi. Okay, after the completion of that hemichordata, then the next one is the chordata. Chordata again, as you know that chordata are the ones, so there is a presence of notochord. Notochord is the main important structure we are going to be getting here. It includes animals with notochord, dorsal tubular nerve cord ide namage nodi, illa notochord namage available aagta irodana nodta idivi, and also there is a presence of nerve cords, and moreover the gill slits for exchange of gases, pharyngeal andre pharynx na akka pakkadalli bartha irodrinda we are saying that pharyngeal gill slits anta helta irthivi. So notochord is a flexible, notochord vaala flexible agirthade. Rod, flexible rod is located in the mid dorsal line, andre
ಬ್ಯಾಕ್ ಸೈಡ್ನಲ್ಲಿ ಮಧ್ಯದಲ್ಲಿ ಇರೋದನ್ನು ನಾವು ನೋಡ್ತಾ ಇದ್ವಿ. ಸೊ ವಿ ಆರ್ ಸೀಯಿಂಗ್ ದಟ್ ಇಸ್ ಅನ್ ಮಿಡ್ ಡಾರ್ಸಲ್ ಲೈನ್ ಅಂತ ಕರಿತೀವಿ, ಬಿಟ್ವೀನ್ ಎಲಿಮೆಂಟ್ರಿ ಕೆನಾಲ್ ಆ್ಯಂಡ್ ನರ್ವ್ ಕಾರ್ಡ್ ಇನ್ ದ ಎಂಬ್ರಿಯೋ. ಸೊ ಅಲ್ಲೇ ಎಂಬ್ರಿಯೋ ಸ್ಟೇಜ್ನಲ್ಲಿ ನಾವು ಇಲ್ಲೇ ಫ್ಯಾರೆಂಜಲ್ ಗಿಲ್ ಸ್ಲಿಟ್ಸ್ ನೋಡ್ತಾ ಇದ್ವಿ, ನರ್ವ್ ಕಾರ್ಡ್ ಈಸ್ ಆಲ್ಸೋ ಅವೈಲೇಬಲ್ ಆ್ಯಂಡ್ ನೋಟೋಕಾರ್ಡ್ ಈಸ್ ಅವೈಲೇಬಲ್. ಸೊ ನೋಟೋಕಾರ್ಡ್ ಈಸ್ ಪ್ರೆಸೆಂಟ್ ಇನ್ ಬಿಟ್ವೀನ್ ದಿಸ್ ಎಲಿಮೆಂಟ್ರಿ ಕೆನಾಲ್ ಆ್ಯಂಡ್ ದ ವಾಟ್ ವಿ ಆರ್ ಸೇಯಿಂಗ್ ದ್ಯಾಟ್ ನರ್ವ್ ಕಾರ್ಡ್. ನರ್ವ್ ಕಾರ್ಡ್ ಇವುಗಳ ಮಧ್ಯದಲ್ಲೇ ನಮಗೆ ಏನಾಗ್ತದೆ ಅಂತಂದರೆ ನೋಟೋಕಾರ್ಡ್ ಇರ್ತಕ್ಕಂಥದ್ದನ್ನು ನೋಡ್ಬೋದಾಗಿದೆ. ದೀಸ್ ಆರ್ ದ ಸಾಮ್ ಎಕ್ಸಾಮ್ನಲ್ಲಿ ಸ್ಪೆಷಲ್ ದೀಸ್ ತ್ರೀ ಕ್ಯಾರೆಕ್ಟರ್ಸ್ ಕನ್ಸಿಡರ್ಡ್ ಆ್ಯಸ್ ಎ, ಇದನ್ನು ಬಹಳ ಮುಖ್ಯವಾಗಿ ಕೇಳ್ತಾರೆ. ಯುನಿಕ್ ಫೀಚರ್ಸ್ ಅಂತ ನಾವು ಹೇಳ್ತಾ ಇದ್ದೀವಿ ಕ್ವಾಡಿಟಿಗೆ ಕನ್ಸರ್ನ್ ಆಗಿ. ಆನ್ ದ ಬೇಸಿಸ್ ಆಫ್ ಪ್ರೆಸೆನ್ಸ್ ಆಫ್ ದೀಸ್ ತ್ರೀ ಥಿಂಗ್ಸ್ ಸೊ ದೀಸ್ ಅನಿಮಲ್ಸ್ ಆರ್ ಕ್ಯಾಪ್ಟ್ ಅಂಡರ್ ದ ಕ್ವಾಡೆಟ್ಸ್. ಇವುಗಳನ್ನು ಕ್ವಾಡೆಟ್ಸಲ್ಲಿ ನಾವು ಇಟ್ಟಿದ್ದೀವಿ ಅನ್ನೋದನ್ನು ನಾವು ಹೇಳಬೇಕಾಗ್ತದೆ. ಹಾಗಾಗಿ ಈ ಕ್ಯಾರೆಕ್ಟರ್ಸ್ಗಳನ್ನೇ ನೀವು ಸ್ಪೆಷಲ್ ಬಹಳ ಚೆನ್ನಾಗಿ ನೆನ್ಪಿಟ್ಕೋಬೇಕಾಗಿದೆ. ಆ್ಯಂಡ್ ಸಮ್ ಡಿಫರೆನ್ಸಸ್ ಆರ್ ಗಿವನ್ ಬಿಟ್ವೀನ್ ದ ಕ್ವಾಡೆಟ್ಸ್ ಆ್ಯಂಡ್ ದ ನಾನ್ ಕ್ವಾಡೆಟ್ಸ್. ನೋಟೋಕಾರ್ಡ್ ಈಸ್ ಫೌಂಡ್ ಇನ್ ಎಂಬ್ರಿಯಾನಿಕ್ ಸ್ಟೇಜ್ ಕ್ವಾಡೆಟ್ಸ್ನಲ್ಲಿ, ಬಟ್ ಇನ್ ನಾನ್ ಕ್ವಾಡೆಟ್ಸ್ನಲ್ಲಿ ಇಟ್ ಇಸ್ ಅಬ್ಸೆಂಟ್. ಆ್ಯಂಡ್ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಈಸ್ ಡಾರ್ಸಲ್. ಡಾರ್ಸಲ್ ಸೈಡ್ನಲ್ಲಿ ನಮಗೆ ನರ್ವಸ್ ಸಿಸ್ಟಮ್ ಸಿಗ್ತದೆ, ಹಾಲೋ ಆ್ಯಂಡ್ ಸಿಂಗಲ್ ಆಗಿದೆ. ಬಟ್ ಇಲ್ಲೇ ನಾನ್ ಕ್ವಾಡೆಟ್ಸ್ನಲ್ಲಿ ವೆಂಟ್ರಲ್ ಸೈಡ್ ಸಿಗ್ತದೆ, ಸಾಲಿಡ್ ಆ್ಯಂಡ್ ಡಬಲ್ ಇದೆ. ಫೆರೆಂಜಲ್ ಗಿಲ್ ಸ್ಲಿಟ್ಸ್ ಆರ್ ಪ್ರೆಸೆಂಟ್ ಇಯರ್, ಬಟ್ ಗಿಲ್ ಸ್ಲಿಟ್ಸ್ ಆರ್ ಅಬ್ಸೆಂಟ್ ಇನ್ ನಾನ್ ಕ್ವಾಡೆಟ್ಸ್. ವೆಂಟ್ರಲ್ ಸೈಡ್ ಹಾರ್ಟ್ ಇರ್ತದೆ ಕ್ವಾಡೆಟ್ಸ್ನಲ್ಲಿ, ಬಟ್ ಡಾರ್ಸಲ್ ಸೈಡ್ ಹಾರ್ಟ್ ಇರ್ತದೆ ನಾನ್ ಕ್ವಾಡೆಟ್ಸಲ್ಲಿ. ಎ ಪೋಸ್ಟ್ ಏನಲ್ ಪಾರ್ಟ್ ದಟ್ ಮೀನ್ಸ್ ದ ಟೇಲ್ ಈಸ್ ಪ್ರೆಸೆಂಟ್ ಕ್ವಾಡೆಟ್ಸ್ನಲ್ಲಿ, ಬಟ್ ದಟ್ ಟೇಲ್ ಈಸ್ ಅಬ್ಸೆಂಟ್ ಇನ್ ದ ನಾನ್ ಕ್ವಾಡೆಟ್ಸ್. ಸೊ ದೆನ್ ಕ್ವಾಡೆಟ್ಸ್ ಆರ್ ಅಗೇನ್ ಗೋಯಿಂಗ್ ಟು ಬಿ ಕ್ಲಾಸಿಫೈಯಿಂಗ್ ಇನ್ ಟು ಫೈಸಸ್ ಅಂತ ಮಾಡ್ತೀವಿ, ಎಂಫಿಬಿಯನ್ಸ್ ಅಂತ ಮಾಡ್ತೀವಿ, ದೆನ್ ರೆಪ್ಟೈಲ್ಸ್ ಅಂತ ಮಾಡ್ತೀವಿ, ಏವ್ಸ್ ಅಂತ ಮಾಡ್ತೀವಿ, ಮ್ಯಾಮಲ್ಸ್ ಅಂತ ಮಾಡ್ತಾ ಇದ್ದೀವಿ. ಸೊ ದೆನ್ ಕ್ವಾಡೆಟ್ಸ್ ಆರ್ ಅಗೇನ್ ಗೋಯಿಂಗ್ ಟು ಬಿ ಕ್ಲಾಸಿಫೈಯಿಂಗ್, ಮತ್ತೆ ಕ್ಲಾಸಿಫಿಕೇಶನ್ ಮಾಡೋದನ್ನು ನೋಡ್ತಾ ಇದ್ವಿ. ಎನಿವೇ, ಬಟ್ ದ ಕ್ವಾಡೆಟ ಈಸ್ ಹ್ಯಾವಿಂಗ್ ಎನ್ ಎ ತ್ರೀ ಸಬ್ ಪೈಲಮ್ಸ್. ಇಲ್ಲಿ ಮೂರು ಸಬ್ ಪೈಲಗಳು ಸಿಗ್ತಾ ಇದೆ ಕ್ವಾಡೆಟ್ಸಲ್ಲಿ. ಸೊ ಒನ್ ಈಸ್ ಕಾರ್ಡ್ ಅಸ್ ಎನ್ ಎ ಯೂರೋ ಕ್ವಾಡೆಟ, ಸೊ ದಟ್ ಇಸ್ ಆಲ್ಸೋ ಸೆಟ್ ಬಿ ಟ್ಯುನಿಕೇಟಾ ಅಂತಲೂ ಕರಿತಾ ಇದ್ದೀವಿ. ಆ್ಯಂಡ್ ಸಬ್ ಪೈಲಮ್ ಸಫಲೋ ಕ್ವಾಡೆಟ ಆ್ಯಂಡ್ ಒನ್ ಮೋರ್ ಸಬ್ ಫೈಲಮ್ ದಟ್ ಇಸ್ ನ ವರ್ಟಿಬ್ರೇಟಾ. ಸಿ ರಿಮೆಂಬರ್, ಆಲ್ ವರ್ಟಿಬ್ರೇಟ್ಸ್ ಆರ್ ದ ಕ್ವಾಡೆಟ್ಸ್. ಎಲ್ಲ ವರ್ಟಿಬ್ರೇಟ್ಸ್ಗಳು ಕ್ವಾಡೆಟೇ ಆಗ್ತವೆ, ಬಟ್ ಆಲ್ ಕ್ವಾಡೆಟ್ಸ್ ಆರ್ ನಾಟ್ ವರ್ಟಿಬ್ರೇಟ್ಸ್. ಎಲ್ಲ ಕ್ವಾಡೆಟ್ಸ್ಗಳು ವರ್ಟಿಬ್ರೇಟ್ಸ್ಗಳಲ್ಲ, ಬಿಕಾಸ್ ಎಲ್ಲ ಕ್ವಾಡೆಟ್ಗಳಲ್ಲಿ ಏನಾಗ್ಬೋದು ಅಂದರೆ ಯೂರೋ ಕ್ವಾಡೆಟನ್ನು ಇರ್ಬೋದು, ಸಫಲೋ ಕ್ವಾಡೆಟ್ಸ್ಗಳು ಸಹ ಇರ್ಬೋದು. ಹಾಗಾಗಿ ದ ಸೆಂಟೆನ್ಸ್ ಈಸ್ ಆಲ್ವೇಸ್ ಲೈಕ್ ದ್ಯಾಟ್, ಆಲ್ ವರ್ಟಿಬ್ರೇಟ್ಸ್ ಆರ್ ದ ಕ್ವಾಡೆಟ್ಸ್ ಬಟ್ ಆಲ್ ಕ್ವಾಡೆಟ್ಸ್ ಆರ್ ನಾಟ್ ದ ವರ್ಟಿಬ್ರೇಟ್ಸ್. ನಾವು ಸಾಮಾನ್ಯವಾಗಿ ಏನು ಹೇಳ್ತಿರ್ತೀವಿ ಅಂತಂದರೆ ಕ್ವಾಡೆಟ್ಸ್ ಇನ್ ಎನದರ್ ವರ್ಡ್ ವರ್ಟಿಬ್ರೇಟ್ಸ್ ಅಂತ ಹೇಳಿಬಿಡ್ತಾ ಇರ್ತೀವಿ, ಬಟ್ ಇಟ್ ಈಸ್ ನಾಟ್ ಲೈಕ್ ದ್ಯಾಟ್, ಹಂಗೆ ಹೇಳುವಂಗಿಲ್ಲ. ಸೊ ದೆನ್ ಕ್ವಾಡೆಟ್ಸ್ ಆರ್ ಡಿಫ್ರೆಂಟ್, ದ ವರ್ಟಿಬ್ರೇಟ್ಸ್ ಆರ್ ಡಿಫ್ರೆಂಟ್, ಬಟ್ ವರ್ಟಿಬ್ರೇಟ್ಸ್ ಆರ್ 100% ದ ಕ್ವಾಡೆಟ್ಸ್, ಬಟ್ ಆಲ್ ಕ್ವಾಡೆಟ್ಸ್ ಆರ್ ನಾಟ್ ದ ವರ್ಟಿಬ್ರೇಟ್ಸ್. ಇದನ್ನು ನಾವು ನೆನಪಲ್ಲಿ ಇಟ್ಕೋಬೇಕಾಗಿದೆ. ಸೊ ದಟ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ರಿಗಾರ್ಡಿಂಗ್ ದಿಸ್ ಒನ್. ವಿಲ್ ಮೂವ್ ಟು ದ ನೆಕ್ಸ್ಟ್ ಒನ್. ಸೊ ದಟ್ ಇಸ್ ಅನ್ ಎ ಸಬ್ ಪೈಲಮ್ ಯೂರೋ ಕ್ವಾಡೆಟಾ, ಬಟ್ ನಾಟ್ ಟುಡೇ, ಇವತ್ತಿಗೆ ಬೇಡ, ಸಾಕು. ವಾಟ್ ವಿ ಹ್ಯಾವ್ ಗಿವನ್ ದ ಫೀಚರ್ಸ್, ಯು ಜಸ್ಟ್ ಗೋ ಥ್ರೂ ದಟ್ ಕ್ಯಾರೆಕ್ಟರಿಸ್ಟಿಕ್ಸ್. ಏನಾಗಿದೆ ಅಂದರೆ ನಾನು ನೋಡ್ತಾ ಇದ್ದೀನಿ, ವ್ಯೂಸ್ಗಳನ್ನು ನೋಡ್ತಾ ಇದ್ದೀನಿ, ಬಹಳಷ್ಟು ಕಡಿಮೆ ಹುಡುಗರು ಇದನ್ನು ಫಾಲೋ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ನಿಮ್ಮನ್ನು ನಾವು ಹೇಗೂ ಕಾಲೇಜಿಗೆ ಕರೆಸ್ತಾ ಇದ್ದೀವಿ ಫ್ಯೂಚರ್ ಇನ್ನೊಂದಿಷ್ಟು ದಿನಗಳಲ್ಲಿ, ಆವಾಗ ನಿಮ್ಮ ಪ್ರಾಬ್ಲಮ್ಸ್ಗಳೇನು ನೋಡೋಕೆ ಯಾಕಾಗಲ್ಲ. ಆ್ಯಂಡ್ ವಿ ಆರ್ ಆಲ್ಸೋ ಗಿವಿಂಗ್, ಸೊ ದೆನ್ ಇದಕ್ಕೆ ನಿಮ್ಮ ಪೇರೆಂಟ್ಸ್ಗಳು ಸಹ ಆನ್ಸರ್ ಮಾಡಬೇಕಾಗ್ತದೆ. ಹಾಗಾಗಿ ಇವನ್ ಎಕ್ಸಾಮಿನೇಷನ್ನನ್ನು ನೀವು ಟೆಸ್ಟ್ಗೂ ಸಹ ಅಟೆಂಡ್ ಆಗ್ತಾ ಇಲ್ಲ ಇತ್ತೀಚೆಗೆ, ಏನು ರೀಸನ್ನು ಗೊತ್ತಿಲ್ಲ. ಯು ಆರ್ ನೆಗ್ಲೆಕ್ಟಿಂಗ್ ಟೋಟಲಿ, ಯು ಥಿಂಕ್ ದ್ಯಾಟ್ ಇಟ್ ಈಸ್ ಅನ್ SSLC ಆರ್ 9th. ಎನಿಹೌ ದೇ ಆರ್ ಗೋಯಿಂಗ್ ಟು ಬಿ ಪಾಸಿಂಗ್ ಫಸ್ಟ್ ಇಯರ್. ನೋ, ಇಟ್ ಈಸ್ ನಾಟ್ ಲೈಕ್ ದ್ಯಾಟ್, ಹಂಗೆ ಅನ್ಕೋಬೇಡಿ. ಬಹಳಷ್ಟು ಟಫ್ ಆಗ್ತದೆ, ಬಿಕಾಸ್ ಯು ಆರ್ ಗೋಯಿಂಗ್ ಟು ಬಿ ಅಟೆಂಡಿಂಗ್ ಇನ್ ಫ್ಯೂಚರ್ ದ ಕಾಂಪಿಟೇಟಿವ್ ಎಕ್ಸಾಮ್ಸ್ ಲೈಕ್ CET ಆ್ಯಂಡ್ ನೀಟ್. ಫಾರ್ ದ್ಯಾಟ್ ಯು ಹ್ಯಾವ್ ಟು ಫಾಲೋ ದ ಸಬ್ಜೆಕ್ಟ್. ಸಬ್ಜೆಕ್ಟನ್ನು ಈ ವರ್ಷ ನೀವು ಫಾಲೋ ಮಾಡ್ಕೊಳ್ಬೇಕು. ಎವ್ರಿ ಇಯರ್ ಕೊರೋನಾ ಇರೋದಿಲ್ಲ, ರಿಮೆಂಬರ್ ದಟ್ ಇಸ್ ದ ಮೋಸ್ಟ್ ಇಂಪಾರ್ಟೆಂಟ್. ನೆಕ್ಸ್ಟ್ ಇಯರ್ ಏನಾದರೂ ಟೋಟಲಿ ಫ್ರೀ ಆಗೋಗ್ಬಿಡ್ತಂದರೆ ನಿಮಗೆ ಭಾಳ ಕಷ್ಟ ಆಗ್ತದೆ, ಬಿಕಾಸ್ ಫಸ್ಟ್ ಇಯರಲ್ಲಿ ಏನಾಗ್ತದೆ ಅಂದರೆ 45% ನೀಟ್ ಮತ್ತು CET ಕವರ್ ಆಗ್ತಾ ಇರ್ತದೆ ಫಸ್ಟ್ ಇಯರ್ ಪೋರ್ಷನ್ನು. ಹಾಗಾಗಿ ಯಾವುದನ್ನು ನೀವು ನೆಗ್ಲಿಜೆನ್ಸ್ ಮಾಡೋಂಗಿಲ್ಲ, ಫಾಲೋ ಮಾಡಬೇಕಾಗ್ತದೆ. ಟೇಕ್ ಕೇರ್, ಬಿ ಸೇಫ್ ಆ್ಯಂಡ್ ಸ್ಟೇ ಇನ್ ಹೋಮ್ ಓನ್ಲಿ. ಓಕೆ, ಬಾಯ್.